ಶಿವನ ಹೆಜ್ಜೆ ಹಿಡಿದ ಕನ್ನಡದ ಹೃದಯ ಅವನ ನಡಿಗೆಗೆ ಶ್ರದ್ಧೆ ಚಿತ್ತವಂತ ನಮನ ಅಪತೇಜ ಸುಲ್ತಾನೆ ಬೆಳೆಸಿದ ಧರ್ಮ ಶಿವರಾಜ ನಿನ್ನ ಹೆಜ್ಜೆ ನಮಗೆ ನಡಿಗೆಯ ದೀಪವಾಯಿತೆ. ರಾಜಕುಮಾರನಾದರೂ ಪ್ರಜೆಯ ಶ್ರದ್ಧೆಯ ಹಿರಿಮನೆ, ರಾಕ್ಸರ್ ಮಗ ಎಂದು ಪರಿಚಯ ಪಡೆದವನು. ಆದರೆ ತಾನು ರೂಪಿಸಿಕೊಂಡದು ಪ್ರಾಮಾಣಿಕ ನಡಿಗೆ. ಆನಂದ ರಥ ಸಪ್ತಮಿ ಎಲ್ಲಿಂದ ಆರಂಭವಾದ ಪಯಣ, ಕಾಲ ತಿರುಗಿದರೂ ನಿಲ್ಲದ ಧೈರ್ಯದ ಜ್ವಾಲಾಮುಖಿ ಅವನ ಕನಸು. ಅವನ ನಡಿಗೆ ತಪ್ಪಿದರೆ ಗಂಭೀರ ಸತ್ಯ, ಅವನ ಕಣ್ಣುಗಳ ಪಾರದರ್ಶಕತೆಯಲ್ಲಿ ಕಾಣುತ್ತೆ ನಿಷ್ಠೆ. ಅವನ ಧ್ವನಿಯಲ್ಲಿ ಉಜ್ವಲ ಉದಾತ್ತತೆಯ ಸ್ಪರ್ಶ, ಅವನ ನಟನೆಗೆ ಬದಲಾವಣೆ ಇಲ್ಲ, ಅದು ನಾಡಿನ ಧ್ವಜ. ಆಕ್ರೋಶದ ನಡುವೆ ಶಾಂತಿಯ ಪ್ರತಿಮೆ, ಒಂದ ಕೋಪದ ಜ್ವಾಲೆಯಲ್ಲಿ ತಿರುಗಿದ, ಜೋಗಿಯಲ್ಲಿ ಹೃದಯ ಬೋಲೆಯ ತಪ್ಪಿಗೆ ತಿರುಗಿದ. ಬಜರಂಗಿ ಬೇಡ ಟಗರು ಪ್ರತಿ ಚಿತ್ರ, ಅವನ ಅರ್ಥವಿರುವ ನಟನೆಗೆ ಅಭಿಮಾನಿಗಳ ವಿಕಾಸ ಒಂದು ಅಧ್ಯಾಯ. ಅವನ ರೋಮಾಂಚನ ಆಕ್ರೋಶವಲ್ಲ, ಅದು ಅವನೊಳಗಿನ ಧರ್ಮದ ಗರ್ಜನೆ. ಅವನ ಕಣ್ಣು ಕಣ್ಣಾಗಿ ಮಾತಾಡುತ್ತೆ, ಅವನ ಎದೆ ನಿಜವಾದ ಕಲೆಯ ಜ್ಞಾನವನ್ನು ಹೊತ್ತು ಬರುತ್ತೆ. ಜೀವನ ಒಂದೇ ಪಾಠ, ಸರಳತೆಯ ಗಾನ, ಹಿರಿಯರ ನುಡಿಗೆ ಕೈ ಮುಟ್ಟಿದ ಶಿಸ್ತಿನ ಸಂಕೇತ. ಸಹನೆಯಲ್ಲಿ ಮೆರೆಯುವ ಸುದೀರ್ಘ ಶಬ್ದ, ಅವನೊಂದಿಗೆ ಕೆಲಸ ಮಾಡಿದವರೆಲ್ಲ ಹೆಮ್ಮೆಯಿಂದ ಹೇಳುತ್ತಾರೆ, ಶಿವನ ಎಂದರೆ ಒಬ್ಬ ಭ್ರಾತೃನಂತೆ ಬೆಳೆದ ಭಕ್ತಿಯ ಶಕ್ತಿ. ಅವನ ಯಶಸ್ಸು ಜೋರಾಗಿ ಬಂದದ್ದು ಅಲ್ಲ, ಅವನ ಶ್ರಮ ಧೈರ್ಯ ಶಾಂತಿ ತಾಳ್ಮೆಯ ಫಲ. ಸಿನಿಮಾಗಳ ನಡುವೆ ಸರಳ ಜೀವಿತ ನುಡಿ, ಅವನಂತೆ ಬದುಕುವುದು ಇಂದಿನ ಪಾಠದ ರುಜುದಾರಿ. ಗಂಭೀರ ಸ್ವರದಲ್ಲಿ ಶಿವನ ಹೆಜ್ಜೆ ಹಿಡಿದ ಕನ್ನಡದ ಹೃದಯ, ಅವನ ನಡಿಗೆ ಶ್ರದ್ಧೆ ಚಿತ್ತವಂತ ನವನ ಅಪ್ಪಂತೇಗಿರೋ ಅಲ್ಲಿ ತಿರುಗಿದ, ಜೊತೆಯ ತಿರುಗಿದ. ಅವನು ಪ್ರಜೆಯೊಳಗಿನ ಪ್ರೀತಿಯ ಮೂರ್ತಿ, ಶ್ರದ್ಧೆಯ ಯಜಮಾನ. ಶಿವನ ಹೆಜ್ಜೆ ಹಿಡಿದ ಕನ್ನಡದ ಹೃದಯ, ಅವನ ನಡಿಗೆಗೆ ಶ್ರದ್ಧೆ ಚಿತ್ತವಂತ ನಮನ. ಅಪ್ಪನ ತೇಜಸ್ಸು ತಾನೆ ಬೆಳೆಸಿದ ಧರ್ಮ, ಶಿವರಾಜ್ ನಿನ್ನ ಹೆಜ್ಜೆ ನಮಗೆ ನಡಿಗೆಯ ದೀಪವಾಯಿತೆ. ಅವನ ಕಲೆ ಕಣ್ಣಿಗೆ ಸ್ಪಷ್ಟ, ಅವನ ಬದುಕು ಮನಸ್ಸಿಗೆ ಹತ್ತಿರ. ಯಾಕೆ ಹೀರೋ ಅಲ್ಲವಷ್ಟೇ ಶಿವಣ್ಣ, ಅವನು ಪ್ರಜೆಯೊಳಗಿನ ಪ್ರೀತಿಯ ಮೂರ್ತಿ, ಶ್ರದ್ಧೆಯ ಯಜಮಾನ.